ಬಿಕ್ಕಳಿಕೆ ನಿಲ್ತಿಲ್ಲ ಅಂದ್ರೆ ಹೀಗೆ ಮಾಡಿ. ನಮಗೆ ಆಗಾಗ ಬಿಕ್ಕಳಿಕೆ ಬರ್ತಾ ಇದ್ರೆ ಅದನ್ನ ನಿರ್ಲಕ್ಷ್ಯ ಮಾಡೋದು ಒಳ್ಳೇದಲ್ಲ. ಯಾಕಂದ್ರೆ ಜೀರ್ಣಕ್ರಿಯೆಯ ಸಮಸ್ಯೆ ಅಥವಾ ಮಾನಸಿಕ ಸಮಸ್ಯೆ, ಒತ್ತಡ ಹೆಚ್ಚಾದಾಗ್ಲೂ ಈ ಬಿಕ್ಕಳಿಕೆ ಬರುತ್ತೆ. ಈ ಬಿಕ್ಕಳಿಕೆ ಜಾಸ್ತಿ ಆದ್ರೂ ಕಷ್ಟ ಅಂತಾನೆ ಹೇಳ್ಬಹುದು. ಆವಾಗ ನೀವು ವೈದ್ಯರ ಸಲಹೆಯನ್ನ ಪಡಿಬೇಕಾಗುತ್ತೆ. ನಾನಿವತ್ತು ಸಾಮಾನ್ಯವಾಗಿ ಬಿಕ್ಕಳಿಕೆ ಬಂದಾಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಮುದ್ರೆಯ ಮೂಲಕ ನಮ್ಮ ದೇಹದ ಅದೆಷ್ಟು ರೋಗಗಳನ್ನು ನಿವಾರಿಸಬಹುದು. ಇದರಂತೆ ಬಿಕ್ಕಳಿಕೆಗೆ ಅಪಾನ ಮುದ್ರೆ ಮಾಡುವ ಮೂಲಕ ಈ ಬಿಕ್ಕಳಿಕೆ ಸಮಸ್ಯೆಯನ್ನ ನಿಲ್ಲಿಸಬಹುದು. ಇದಲ್ಲದೆ ಈ ಅಪಾನ ಮುದ್ರೆ ಮಾಡೋದ್ರಿಂದ ಆರೋಗ್ಯಕ್ಕೆ ಬೇರೆ ಬೇರೆ ಲಾಭ ಕೂಡ ಇದೆಯಂತೆ. ಇನ್ನು ಬಿಕ್ಕಳಿಕೆ ನಿಲ್ಲಿಲ್ಲ ಅಂದ್ರೆ ನೀರನ್ನ ಸರಾಗವಾಗಿ ಕುಡಿತಾ ಇರಬೇಕು. ಹೀಗೂ ಆಗಿಲ್ಲ ಅಂದ್ರೆ 1 ಚಮಚ ಸಕ್ಕರೆ ಅಥವಾ ಸಿಹಿ ಪದಾರ್ಥ ತಿಂದ್ರೂ ಬಿಕ್ಕಳಿಕೆ ಕಡಿಮೆಯಾಗುತ್ತೆ. ಹಾಗೆ ನಿಂಬೆಹಣ್ಣಿನ ವಾಸನೆ ಕೂಡ ನಿಮ್ಮ ಬಿಕ್ಕಳಿಕೆಯನ್ನ ನಿಲ್ಲಿಸುವಲ್ಲಿ ಕೆಲಸ ಮಾಡುತ್ತೆ. ಬ್ಯೂರೋ ನ್ಯೂಸ್, ಪ್ರಜಾಮಾರ್ಗ. ಪ್ರಜಾಮಾರ್ಗ ನ್ಯೂಸ್, ಇದು ಜನಸಾಮಾನ್ಯರ ಧ್ವನಿ. ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪ್ರಜಾಮಾರ್ಗ ನ್ಯೂಸ್. ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಫಾಲೋ ಕೂಡ ಮಾಡಬೇಕು.